ಕೊಟ್ಟೂರು ಪಟ್ಟಣದ ಜ್ಞಾನಸುಧಾ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಅಗ್ನಿಶಾಮಕ ಸೇವಾ ದಿನಾಚರಣೆ ಹಾಗೂ ಏಪ್ರಿಲ್ 14-20 ಸೇವಾ ಸಪ್ತಾಹದ ಅಂಗವಾಗಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಕೊಟ್ಟೂರು ಅಗ್ನಿಶಾಮಕ ಠಾಣಾಧಿಕಾರಿ ಜೆ ಲಕ್ಷ್ಮೀಕಾಂತ್ ಶಾಸ್ತ್ರಿಯವರು ಬೆಂಕಿ ಮನುಷ್ಯನಿಗೆ ಪೂರಕವೂ ಹೌದು, ಮಾರಕವೂ ಹೌದು. ಇದನ್ನು ಬಳಸುವಲ್ಲಿ ಉದಾಸೀನತೆ ತೋರಿದರೆ ಸಣ್ಣ ಪ್ರಮಾಣದ ಬೆಂಕಿ ಉಲ್ಬಣಗೊಂಡು ಅನಾಹುತ ಉಂಟು ಮಾಡುತ್ತದೆ. ಹಾಗಾಗಿ ಮನೆಯಲ್ಲಿರುವ LPG ಸಿಲಿಂಡರ್ ಮತ್ತು ವಿದ್ಯುತ್ ವಲಯಗಳ ಬಳಕೆ ಹಾಗೂ ಬೆಂಕಿ ಪೂರಿತ ಇತರೆ ಕೆಲಸಗಳಲ್ಲಿ ಸದಾ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಿದರು. ಒಕ್ಕಲ್ತನ ಸಾಮಾನ್ಯ ಅಲ್ಲಿ ಸ್ವಲ್ಪ ಇದು ಮಾಡ್ತಾರ ಬಂದಿರ್ತಾರ ಅಲ್ಲಿ ನೋಡಿರ್ತಾರ, ಅಲ್ಲಿ ಇಟ್ಟು ಕೆಂಪು ಕಾದಿರ್ತಾವು, ಹೌದಾ? ಅದಕ್ಕೆ ಒಂದ್ ಚೂ ನೀರಿ ಚಿಮಿಸ್ತಾ ಇದ್ದ ನಾವು. ಅದು ಯಾವ ಮಟ್ಟದಲ್ಲ ಅಂತಂದ್ರೆ, ಒಂದು ಹನಿನ ಸುಮಾರು 100,000 ಹಾಗೆ ಒಂದು ಸ್ಪ್ರೆಡ್ ಆಗಿ ಇದಾಗ್ಬಿಡ್ತದೆ. ಅಲ್ಲಿ ಆ ಸುಟ್ಟಿರ್ತಕ್ಕಂತ ಲೋಹದ ಬೆಂಕಿ ಮೇಲೆ ನಾವು ನೀರು ಹಾಕಿದ್ರೆ ಅತಿ ಡೇಂಜರು ಅನ್ನೋ ಒಂದ್ ಕಾರಣಕ್ಕೆ ನಾವು ಇಲ್ಲಿ ಸಹ ನಾವು 1-2-3 ಇಲ್ಲಿ ತಡಿಲಿಕ್ಕೆ ಮಾಡಿ, ಅದಕ್ಕೆ ಶಾಖನ ಕಡಿಮೆ ಮಾಡಬೇಕು, ಮತ್ತೆ ಅಲ್ಲಿ ಆಮ್ಲಜನಕ ಕಡಿಮೆ ಮಾಡಬೇಕು. ಇಲ್ಲಂದ್ರೆ ಆ ವಸ್ತು ಇದರಲ್ಲಿ ಬರುತ್ತೆ, ಇದ್ರಲ್ಲಿ ಇರ್ತಕ್ಕಂಥ ಡ್ರೈ ಕೆಮಿಕಲ್ ಪೌಡರ್ ಈ ನಾವೆಲ್ಲ ಮುಖಾಂತರ ಇಲ್ಲಿ ಹೊರಗಡೆ ಬರುತ್ತೆ. ಅವಾಗ ನಾವು ಎಲ್ಲಿ ಬೆಂಕಿ ಆಗಿದೆ ಮೆಟಲ್ ಫೈರ್ ಅಲ್ಲಿ ಹಾಕ್ಸ್ಕೊಂಡು ಬೆಂಕಿ ಸಾಧ್ಯ. ಇದು ಇದಕ್ಕಂತ ಏನಾಗ್ತದೆ, ತಣಿಸ್ಬೇಕಂದ್ರೆ ಕೂಲ್ ಮಾಡ್ತದೆ ಅಲ್ಲಿ ಬೆಂಕಿಯ ಶಾಖವನ್ನು ತಲೆಗೊಟ್ಟಲಿಕ್ಕೆ. ಇದು ಈ ಪೌಡರ್ ಅದ್ರ ಮೇಲೆ ಹಾಕಿದಾಗ ಆಟೋಮೆಟಿಕ್ಲಿ ಕೂಲ್ ಆಗಿಬಿಡ್ತದೆ. ಅದೇ ಅದ್ರ ಜೊತೆಯಲ್ಲಿ ಕಾದಿರ್ತಕ್ಕಂಥ ಕಬ್ಬಿಣಗಳ ನೀರು ಹಾಕಿದ್ರೆ ಅದೇನಂತಂದ್ರೆ ಷಟ್ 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 ಅಂತ ಸಿಡಿತಿರ್ತದೆ, ಹೌದಲ್ಲ? ಅದಕ್ಕೋಸ್ಕರ ನಾವು ಇಲ್ಲಿ ಈ ಒಂದು ಸಾರವನ್ನು ಉಪಯೋಗಿಸಿಕೊಂಡು ನಾವು ಬೆಂಕಿ ಹಾಕ್ತೀವಿ, ಹೌದಾ? ಸೊ ಇವೆಲ್ಲ ಉಪಕರಣಗಳು, ಇವೆಲ್ಲ ಅಲ್ಲಿ ವಾಹನ ಇದೆಲ್ಲ ಹೊರಗಡೆ ಒಂದೊಂದಾಗಿ ನಾವು ಅಲ್ಲಿ ಮಾಡಿ ತೋರಿಸ್ತೀವಿ. ಯಾವ ಇದು ಏನ್ ನೀವ್ ಏನ್ ಮಾಡ್ತದೆ ಅದು ಸ್ವಂತ ಯಾಕೆ ಈ ತರ ಯಾಕೆ ಇಟ್ಟಿದ್ದಾರೆ, ಒಂದೇ ಪೈಪ್ ಎಲ್ಲ ಬೆಂಕಿಲಿಂದ ನೀರ್ ಹಾಕಿ ಹಾಕ್ಸ್ಬೋದಲ್ಲ ಸರ್, ಇಂತರಲ್ಲ ಎದಕ್ ಬೇಕಾಗಿತ್ತು ಅಂತ ಹೇಳಲ್ಲ. ಆದ್ರೆ ಬೇರೆ ಬೇರೆ ತರ ಬೇರೆ ತರದ ಗಿಡಗಳ ಬೆಂಕಿಗಳು ಇರೋದ್ರಿಂದ ನಾವೇನಂದ್ರೆ ಬೇರೆ ತರದ ಇಕ್ವಿಪ್ಮೆಂಟ್ಸ್ ಇಟ್ಕೊಂಡು ನಾವು ಬೆಂಕಿ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ, ಅಲ್ಲ? ಈ ತರದ ನಾವೆಲ್ಲ ಉಪಕರಣಗಳಿಂದ ನಾವು ಬೆಂಕಿಯನ್ನು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ, ಅಲ್ಲ? ಸೊ ಇದು ಏನಾಗ್ತದೆ, BASF ಆಮ್ಲಜನಕವನ್ನು ನಾವು ಉಸಿರಾಡ್ಲಿಕ್ಕೆ ಬೇಕಾಗಿರ್ತಕ್ಕಂತ ಪುಸ್ತಕ ಏನಂತಾರ, ಬಗೆ ತುಂಬಿರ್ತದೆ ಒಂದು ಕೊಠಡಿಯಲ್ಲಿ ಬೆಂಕಿ ಆಗಿರ್ತದೆ. ಆ ಬೆಂಕಿಯಲ್ಲಿ ನಾವೇ ಹೋಗ್ಲಿಲ್ಲ, ಒಳಗಡೆ ಹೋಗ್ಲಿಲ್ಲ ಅಂತಂದ್ರೆ ಅಲ್ಲಿ ಬೆಂಕಿ ಹಾಕಿ ಕೆಲಸ ಆಗ್ತದೆ. ಅಂತ ಸಂದರ್ಭದಲ್ಲಿ ಈ ಒಂದು ಉಪಕರಣವನ್ನು ಬಳಸ್ಕೊಂಡು ನಾವು ಕೃತಕವಾಗಿ ಉಸಿರನ್ನ ನೀರಿನ ಮುಖಾಂತರ ಹಾಕ್ಸ್ಕೊಂಡು ನಾವು ಅಲ್ಲೇ ಈ ರೀತಿ ಆದಂತ ಇದು ಮಾಡಿಕೊಂಡು ಅವಾಗ ಅಲ್ಲಿರ್ತಕ್ಕಂಥ ಪೈಪ್ ಅನ್ನು ತೊಳೆದುಕೊಂಡು ಆ ಹೊಗೆಯಲ್ಲಿ ಸಹ ಒಳಗಡೆ ನುಗ್ಗಿ ಅಲ್ಲಿ ಹೋಗಿ ಬೆಂಕಿಯನ್ನು ಹಾಕ್ತೀವಿ. ಇದು ಅಲ್ಲದೆ ಮತ್ತೆ ಕೆಲವೊಂದು ಇದರಲ್ಲಿ ದೊಡ್ಡ ಗೋಡಾನ್ ಸರ್ ಮತ್ತೆ ಹೋಗೋಣ.